ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಪ್ರೀತು ವ್ಲಾಗ್ಸ್. ನೋಡ್ತಾ ಇದ್ದೀರಲ್ಲ, ಫುಲ್ ಅವಳಿ ಮಾಡ್ತಾರೆ ಹುಡುಗರು. ಅಂಕಿ ಬಿ ಮತ್ತು ಶಶಾಂಕ್ ಬ್ರೋ ಫುಲ್ ಎಲ್ಲ ಡಿ ಬಿ ಕೆಲ ತೆಗೆದು ಫುಲ್ ಅವಳಿ. ನನ್ನ ಗಾಡಿಗೂ ಯಾಕ್ರಪ್ಪ ವೇಕ್ ಹಾಕ್ಸ್ಬೇಕು ಅನ್ನೋದು ಆಸೆ. ಒನ್ ಡೇ ಫಾರ್ ಶೋರ್ ಡಾರ್ಲಿಂಗ್, ಬಿಡಲ್ಲ. ಯಾಕ್ರಪ್ಪ ವೇಕ್ ಹಾಕ್ಸ್ತೀನಿ ನಾನು. ಕೋಲ್ಡ್ ಸ್ಟಾರ್ಟ್ ಆಗಿದೆ ಆಗಲೇ. ಸೊ ಇವಾಗ ಫಸ್ಟ್ ಇಂಟ್ರೋ ಕೊಟ್ಬಿಡೋಣ. ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಪ್ರೀತು ವ್ಲಾಗ್ಸ್. ನಾನು ನಿಮ್ಮ ಪ್ರೀತು ಗೌಡ್ರು. ನಡೀರಿ ಬ್ರೋ. ಸೊ ಇವಾಗ ನಾವು ಉಳ್ಕೊಂಡಿದ್ದಂಥ ಹೋಮ್ ಸ್ಟೇ ಇದೆ, ಆಕಾಶ್ ಹೋಮ್ ಸ್ಟೇ, ಅವರೇ ಓನರು. ಸೊ ಇವಾಗ ಸದ್ಯಕ್ಕೆ ನಾವು ಇಲ್ಲಿಂದ ಮೇಯ್ನ್ ಈವೆಂಟ್ಗೆ ಹೋಗ್ತಾ ಇದ್ದೀವಿ. ಇರಪ್ಪ, ಆ ಸೌಂಡೇ ಬರ್ತಾ ಇರುತ್ತೆ ಆಮೇಲೆ. ಸೊ ಇವಾಗ ನಾವು ಮೇಯ್ನ್ ಈವೆಂಟ್ಗೆ ಹೋಗ್ತಾ ಇದ್ದೀವಿ. ಯಾವುದಪ್ಪ ಈವೆಂಟ್ ಅಂದರೆ, ಈವೆಂಟ್ ಹೆಸರು ಪ್ರಾಪರ್ ಗೊತ್ತಿಲ್ಲ, ಬಟ್ ಏನು ಈವೆಂಟ್ ಅನ್ನೋದು ಬಿಟ್ಟು ಈವೆಂಟ್ ಬಂದುಬಿಟ್ಟು ಥಾರು, ಜಿಪ್ಸಿ ಇರೋದೆಲ್ಲ ಆಫ್ ರೋಡಿಂಗು. ಅದರಲ್ಲಿ ಬೇರೆ ಬೇರೆ ಸೆಗ್ಮೆಂಟ್ಸ್ಗಳಿದೆ. ಸೊ ಅದು ಕಂಪ್ಲೀಟ್ ಏನು ಎಂತ ನಿಮಗೆಲ್ಲ ಆನ್ ದ ವೇ, ಐ ಮೀನ್ ಅಲ್ಲೋಗಿ ತೋರಿಸ್ತೀನಿ ಏನು ಎಂತ ಅಂತೆಲ್ಲ ನಿಮಗೆ. ಸೊ ಈಗ ನಾನು ಅವ್ರ ಜೊತೆ ಇದ್ದರೆ ನಿಮಗೇನು ಕೇಳಿಸಲ್ಲ, ಅದಂತೂ ನಂಗೆ ಗ್ಯಾರಂಟಿ. ಅದಕ್ಕೆ ನಾನು ಹಿಂದೆ ಬಂದೆ. ನನ್ನ ಡಾಮಿ ಬೇರೆನೇ ಮಜಾ ಗುರು. ಬಟ್ ಡಾಮಿಲ್ ಫ್ಯೂಯಲ್ ಇಲ್ಲ, ಫಸ್ಟ್ ಫ್ಯೂಯಲ್ ಹಾಕ್ಸ್ಬೇಕು. ಒಟ್ಟಲ್ಲಂತೂ ನೆನ್ನೆ ಅಂತೂ ಅಲ್ಟಿಮೇಟ್ ಫನ್ ಮಾಡಿದ್ದೀವಿ. ನೆನ್ನೆ ಮುಗಿಸ್ಕೊಂಡ್ಬಂದು ವ್ಲಾಗ್ ಎಂಡ್ ಆದಮೇಲೆ ಆರಾಮಾಗಿ ಬಂದು ಸ್ಟೇಯಲ್ಲಿ ಊಟ ಗೀಟ ಮಾಡ್ಕೊಂಡು ಮಲ್ಕೊಂಬಿಟ್ಟು ಆಫ್ ರೋಡಿಂಗ್ ಮಾಡಿದ್ದು ಮೈಕೈ ನೋವಿಗೆ ಫುಲ್ ಪೀಸು. ಸೊ ಇವಾಗ ಇಲ್ಲಿಂದ ಈವೆಂಟ್ ಇರೋ ಲೊಕೇಶನ್ಗೆ ಹೋಗೋಣ. ಇಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಅಂತೆ. ಅದ್ರ ಮಧ್ಯದಲ್ಲಿ ಫಸ್ಟ್ ಫ್ಯೂಲ್ ಹಾಕ್ಸ್ಕೊಂಡು ಪೀಸಾಗಿ ಹೋಗೋಣ. ಹುಡುಗರು ನೋಡಿ ಅವಳಿ ಇಕ್ತವ್ರು ಇಬ್ರು. ಆಂಟಿ ಪಾಪ ಬೆಚ್ಕಾಗ್ಬಿಟ್ರು, ತಿರುಗಿ ನೋಡ್ತಾರೆ ಯಾವ್ದು ಗಾಡಿ ಅಂತ. ಹೋಲಿ ಬಿಡಿ ಅಂತ ಹೊಂಟೈತೀವಿ ನೋಡಿ. ಹುಡುಗರು ಸೌಂಡು ಚಿಂದಿಗುರು ಪಟ್ NS ಎಕ್ಸಾಸ್ಟ್ ಗುರು. ಚಿಂದಿ 68,000 ಓಡಿದೆ ಗಾಡಿ. ಆ ಇಂಜಿನ್ ಸ್ಮೂತ್ನೆಸ್ಗೋಸ್ಕರ ಬ್ಯಾಕ್ ಪಾಪ್ ಹೆಂಗೆ ಬರ್ತಾ ಇದೆ ಅಂತ ಗುರು. ಪಟ್ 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 ಅಂತ ಫ್ಲೇಮ್ಸ್ಗಳು. ಇದಾಗಿ ಹೋಗಿದ್ದೀನಿ ನಾನಂತೂ. ಓಕೆ ಬಾಯ್ಸ್, ಟೈಮ್ ಟು ಫ್ಯೂಯಲ್ ಅಪ್. ಆಮೇಲೆ ಫ್ಯೂಯಲ್ ಫುಲ್ ಡೌನ್ ಇದೆ. ಫ್ಯೂಯಲ್ ಹಾಕ್ಸ್ಕೊಬೋಣ. ಓಕೆ ಬಾಯ್ಸ್, ರೈನ್ ಸ್ಟಾರ್ಟ್ ಆಯಿತು. ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತೈತೆ. ಈವೆಂಟ್ಗೆ ನಾನು ಸ್ವಲ್ಪ ದೂರದಲ್ಲಿದ್ದೀನಿ. ಇದು ಲೆನ್ಸ್ ಮೇಲೆ ಮಳೆ ಬೀಳೋದು ಹನಿ ಡ್ರಾಪ್ ಕೂತ್ಕೊಂಡ್ಬಿಟ್ರೆ ವೀಡಿಯೋ ಕರೆಕ್ಟಾಗಿ ಬರೋಲ್ಲ. ಅದಕ್ಕೆ ಭಯ, ಎಕ್ಸ್ಪೀರಿಯೆನ್ಸ್ ಆಗ್ಬಿಟ್ಟಿದೆ. ಲಾಸ್ಟ್ ನಾನು ಏನೇನು ಬ್ಲಾಗ್ ಮಾಡಿದ್ದೀನಿ, NS ಒಂದು ವೀಡಿಯೋ ಶೂಟ್ ಮಾಡಿದ್ದೆ, ನೋಡಿರ್ತೀರಾ. ಸೈಕಾಗಿ ಶೂಟ್ ಆಗಿದ್ರು ಆಡಿಯೋ ಎಲ್ಲ. ಬಟ್ ಈ ರೈನ್ ಡ್ರಾಪ್ಲೆಟ್ಸಿಂದ ಇಡೀ ಫುಟೇಜೇ ಹೋಗಿ ಹಾಕೋಗ್ಬಿಟ್ಟೈತೆ. ಬರೀ ರೈನ್ ಡ್ರಾಪ್ಲೆಟ್ಸೇ ಇದೆ. ಐ ಥಿಂಕ್ ಇದು ಹೊಸ ಜಿಮ್ನಿ ಅಲ್ವಾ, ಇಲ್ಲ ಗೂರ್ಖಾನಾ? ಗೂರ್ಖಾ. ಓಕೆ ಬಾಯ್ಸ್, ಫೈನಲಿ ಇವೆಂಟ್ ಹತ್ರ ಬಂದ್ವಿ. ಹೆವಿ ಮಳೆ. ನಮಗೆ ಸ್ವಲ್ಪ ಸ್ಪೆಷಲ್ ಎಂಟ್ರಿ ಇದೆ. ಸೊ ಲೆಟ್ಸ್ ಸಿ ವಾಟ್ ವಿಲ್ ಹ್ಯಾಪನ್. ಜಾಗ ಪ್ಲೀಸ್. ಇಲ್ಲೇ ಒಳ್ಳೊಳ್ಳೆ ಜಾಗದಲ್ಲಿ ನಾನು ಫೋಟೋ ಎತ್ಕೊಳ್ದಲ್ಲೇ ಸುಮ್ಮನೆ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ. ಓಕೆ ಬಾಯ್ಸ್, ಮೇಲೆ ಅಲೋ ಮಾಡ್ದಲ್ಲ ಅಂದರೆ ಸ್ಲಶಿಯಾಗಿ ಗಾಡಿ ಫುಲ್ ಜಾಮ್ ಆಗಿದೆ. ಅದಕ್ಕೆ ನಾವೆಲ್ಲ ಇಲ್ಲಿಗೆ ಹತ್ತಿಸ್ತಾ ಇದ್ದೀವಿ ಈಗ. ಒಳಿಕೆ ಹಚ್ಚು ಬ್ರೋ, ಒಂದು ಕಡೆ ಇರಲಿ ಗಾಡಿ ಎಲ್ಲ ನಮ್ಮದು. ಒಳಿಕೆ ಹಚ್ಬಿಡ್ರಿ. ಅದು ಫುಲ್ ಬಿಚ್ಚಬೇಕಾ? ಅಯ್ಯ ಬಿಡು ಆಮೇಲೆ ಮಾಡೋದು. ಇವತ್ತು ಕೈ ಮಾಡ್ಕೊಬೇಡ ಇವಾಗ. ಇದು ಫುಲ್ ಬಿಚ್ಚಬೇಕಾ? ತಲೆನೋವು ಗುರು.
ಓಕೆ ಬಸ್, ಇದಕ್ಕೆ ಮುಂಚೆ ನೋಡಿರ್ತೀರಾ ಒಂದು ಒಳ್ಳೆ ಡ್ರೋನ್ ಶಾಟ್ಸ್ ಎಲ್ಲ ಹಾಕಿದೆ. ಸೊ ಈ ವಿಡಿಯೋದು ಆಡಿಯೋ ಕ್ಲಿಪ್ ಏನಕ್ಕೆ ಬಂದಿಲ್ಲ ಗೊತ್ತಿಲ್ಲ, ಆಡಿಯೋ ಕ್ಲಿಪ್ ರೆಕಾರ್ಡ್ ಆಗಿಲ್ಲ. ತುಂಬ ಫನ್ನಾಗಿ ಮಾತಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಹಾಸನಲ್ಲಿ ಎವ್ರಿ ಇಯರ್ ನಡೆಯುತ್ತಂತೆ, ಅದು ಎಕ್ಸ್ಪೆಷಲಿ ಮಾನ್ಸೂನ್ ಟೈಮಲ್ಲಿ. ಸೊ ನೋಡೋಕ್ಕಂತೂ ಮಸ್ತಾಗಿತ್ತು. ಇದನ್ನು ಲೈಕ್ ಇದರಲ್ಲೂ ವೇರಿಯಂಟ್ಸ್ ಇದೆ, ಡೀಸೆಲ್ ಟೈಪು, ಪೆಟ್ರೋಲ್ ಟೈಪು, ಮಾಡಿಫೈಡು, ಆ ಥರ ಡಿಫ್ರೆಂಟ್ ವೇರಿಯಂಟ್ಸ್ ಅಲ್ಲಿ ಬಿಟ್ಟು ರೇಸ್ ಮಾಡ್ತಾರೆ. ಯಾರು ಕ್ವಿಕ್ಕೆಸ್ಟ್ ಟೈಮಲ್ಲಿ ಇದನ್ನು ಮಾಡ್ತಾರೆ ಅನ್ನೋದು ತುಂಬ ಮುಖ್ಯ. ಸೊ ಇಲ್ಲಿ ಬಂದು ಊಟ ಮಾಡಿಕೊಂಡು ಒಂದು ಟೈಮ್ ಪಾಸ್ ಮಾಡಿದ್ವಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ನಾನು ನಿಮ್ಮ ಪ್ರೀತು ಗೌಡ್ರು, ಸೈನಿಂಗ್ ಔಟ್ ಆಫ್ ಪ್ರೀತು ವ್ಲಾಗ್ಸ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಸೊ ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. ಅಂಟಿಲ್ ದೆನ್ ರೈಡ್ ಸೇಫ್ ಆ್ಯಂಡ್ ಬಿ ಸೇಫ್. ಬಾಯ್.